ಈಜು ಹಾಗೂ ಮೇಲ್ಗೇಳು ಎಲ್ಲವೂ ಸಹಜ. ಆದ್ರೆ ನಾವಂದುಕೊಂಡಂತೆ ಈ ಪ್ರೀತಿನೂ ಆಯ್ತು, ಮುಂದೇನು ಅಂತ ಭಯ. ಮುಂದೆ ಮುಂದೆ ಬೇರೆ ಏನೂ ಇಲ್ಲ, ಅದೇ ಸಂಸಾರ. ಸಂಸಾರ ನೀ ಅಂದಷ್ಟು ಕೊಂಡಷ್ಟು ಅದೆಲ್ಲ ಸಸಾರನ ಹಾಗಿದ್ರೆ. ನಮ್ಮನೇಲಿ ದೇವ್ರಂತ ಅಣ್ಣ, ನಿಮ್ಮನೇಲಿ ಬಡವನಾದ್ರು ಬಂಗಾರದಂತ ಅಪ್ಪ. ಮತ್ತೆ ಟೆನ್ಷನ್ ಮಾಡ್ಕೋಬೇಕು. ಏನಿದ್ರು ಚಳಿ ಬಿಟ್ಟು ಚೆಲ್ಲಾಟ ಹೋಗ, ನೀ ಎಲ್ಲಿ ಹೋದ್ರು ಸುತ್ತಿ ಬಳಸಿ ಮತ್ತು ಅಲ್ಲಿಗೆ ಬರ್ತೀಯ. ಏನಬೇಕು ನೀನು? ಮತ್ತೆ ಹೇಗೆ ನನ್ಗೊಮ್ಮೆ ನಿನ್ನಂತ ಪಾರಿಜಾತನ್ ಪಡೆಯೋದಕ್ಕೆ ಕಷ್ಟಪಟ್ಟಿದೆ ಗೊತ್ತಾ? ಅದ್ಭುತ ಕವಿಯಾಗಿದ್ರೆ ಆಶ್ಚರ್ಯ ಪಡೋದಿತ್ತು. ನಿನ್ನ ವರ್ಣನೆ ಮಾಡ್ತಾ ಇದ್ದೀನಿ. ಒಂದು ಕೆಲಸ ಮಾಡೋಣ, ಸ್ವಲ್ಪ ನೀವು ಮಾಡಿ ಜವಾಬ್ದಾರಿ ಕಲಿಸಲಿಲ್ವಲ್ಲ, ಎಲ್ಲಿ ಹೋದ್ರು ಅದೇ ವಿಷಯಕ್ಕೆ ಬರ್ತೀಯ. ನಿಮ್ ಮನೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತೀಯ. ಅದು ನಮ್ಮ ಅಣ್ಣನ ಜಾತಕದಲ್ಲಿ ನಮ್ಮ ಮನೆಗೆ ಕಿರಿ ಸೊಸೆ ಬಂದ ಮೇಲೆ ಮದುವೆ ಆಗುತ್ತೆ ಅಂತ ಅಣ್ಣನ ಜಾತಕದಲ್ಲಿ. ನಿನ್ ಜಾತಕದಲ್ಲಿ ಏನಪ್ಪ ಬರ್ತಿದೆ? ನನ್ನ ಜಾತಕದಲ್ಲ, ನನ್ನ ಜಾತಕದಲ್ಲಿ ತಾರೆಗಳ ಲೋಕದಲ್ಲಿ ಶಶಿಯಂತೆ ಬಡ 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 ಅಂತ ಬೇಗ ಮದುವೆ ಮಾಡ್ಕೊಳ್ಳದೆ ಹೋದ್ರೆ ನೀನು ಚಂದ್ರನ ಗೊತ್ತು ಬಿಡ್ತಾರೆ ಅಂತ ನನ್ನ ಜಾತಕದಲ್ಲಿ ಬರ್ತಿದ್ದೆ. ನಿನ್ ಮಾತು ನಂಗಷ್ಟೇ ಅರ್ಥವಾಗ್ಬೇಕು, ಯಾರಿಗೂ ಅರ್ಥವಾಗೋದಿಲ್ಲ. ನೋಡು, ನೀ ನನಗೆ ಪ್ರೀತಿ ಎಂಬ ಬೇಲಿಯನ್ನು ಹಾಕಿದ್ಯಾ. ಈ ಹೂವು ಎಲ್ಲಿ ಹೋಗ್ಲಿಕ್ಕೂ ಸಾಧ್ಯನೇ ಇಲ್ಲ. ನೋಡು, ಇದರ ಬಡತನ ಇದೆಲ್ಲ ಮಾಡ್ಬೇಕಾ ಬೇಡವಾ ಅನ್ನೋ ಚಿಂತನೆ, ಮನಸ್ಸಿನ ತೊಳಲಾಟ ಆಗಾಗ ನಡೀತಾನೆ ಇರುತ್ತೆ ನನಗೆ. ಆದ್ರೆ ಇದೆಲ್ಲದರ ಮಧ್ಯ ಆ ಭಗವಂತ ನನಗೋಸ್ಕರ ಮಮ್ಮಿ ಯಾವುದೇ ಕಾರಣಕ್ಕೂ ಈ ಮುಕ್ತ ಹುಡುಗಿಯನ್ನ ಕೈಬಿಡೋದಿಲ್ಲ ತಾನೆ. ಯಾವತ್ತು ನೀನನ್ನ ಮಡಿಲಲ್ಲಿ ನಾನಿನ್ನ ಮಡಿಲಲ್ಲಿ ಹೀಗೆ ಅದಕ್ಕೂ ನಾವಿಬ್ರು ಗರಿಬಿಚ್ಚಿ ಹಾಗೆ. ಜಂಭದ ಜೋರು ವಸಂತ ಹಾಡಿದ ತಂಗಾಳಿ ಬೀಸಿ ಕಂಪು ಕಸ್ತೂರಿ ಸೂಸಿ ಹಾಡಿ ಸ್ವಾಗತ ಹೇಳಿದ ನೂರಾರು ಸುಮ ಸೇರಿ ಹೆಣ್ಣಾಗಿ ಬಂದಳು ಮಂದಾರ ಮದನಾರಿ ಸ್ವರ್ಗಾದಿ ತಂದಳು ಅಂದದ ಸೇರು ಬಂದ ಜಂಭದ ಜೋರು ನೋಡಿ ವಸಂತ ಹಾಡಿದ
ಅಂದದ ತೇರು ಬಂದ ಜಂಭದ ಜೋರು ನೋಡಿ ವಸಂತ ಹಾಡಿದ ಅಂದದ ತೇರು ಬಂದ ಜಂಭದ ಜೋರು ನೋಡಿ ವಸಂತ ಹಾಡಿದ ತಂಗಾಳಿ ಬೀಸಿ ಕಸ್ತೂರಿ ಸೂಸಿ ಹಾಡಿ ಸ್ವಾಗತ ಹೇಳಿದ ನೂರಾರು ಸುಮ ಸೇರಿ ಎಲ್ಲಾಗಿ ಬಂದಳಮ್ಮ ಮಂದಾರ ಮದನಾರಿ ಸ್ವರ್ಗಾಲೆ ತಂದಳಮ್ಮ ಬಿಳಿ ಹಳೆ ಮೇಲೆ ಪ್ರೀತಿ ಪ್ರೇಮ ಅಂತ ಎಲ್ಲ ಬಂದಾಯ್ತು. ಆದ್ರೆ ಒಂದು ಬಾಕಿ ಇದೆ. ಅಯ್ಯೋ, ಏನು ಬಾಕಿ ಉಂಟಾ? ಮತ್ತೇನು? ಪ್ರಣಯ. ಅದೇನಿದ್ರು ಈಗಿಲ್ಲ, ನೀವೇ ಪ್ರಯತ್ನ ಮಾಡ್ತು. ಇಲ್ಲ ಇಲ್ಲ ಇಲ್ಲ, ಬೇಕು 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 ಒಂದು ಬೇಕಂದ್ರೆ ಅದಕ್ಕೆ ಸುಮಾರು ಷರತ್ತಿದೆ. ಅದಕ್ಕೆ ಮದುವೆ ಅನ್ನೋ ಲೈಸೆನ್ಸ್ ಬೇಕೆ, ಈಗ ಮಾತ್ರ ಇಲ್ಲ. ಹಾಗಿದ್ರೆ ನನ್ನ ಹೆಂಡತಿ ನೋಡೋಣ. ಹೆಣ್ಣು ಖಂಡಿತ